ಎಲ್ಲ ಮರದವೆ ಪೂರ್ತಿ ಹೋಗಿದ್ದಾವೆ. ಅವು ದೊಡ್ಡ ಲಾರಿಗಳು ಬಂದರೆ ಒಂದೊಂಚೂರು ಟಚ್ ಆಗುತ್ತೆ, ಸೈಡ್ ಕೊಡೋಕ್ಕೆ ದಾರಿ ಇರಲ್ಲ. ಇಂಥ ಇದರಲ್ಲಿ ಪ್ರೋಸೆಸ್ ಆಗಿದ್ರೂ ಮರ ಕಡಿಯೋಕ್ಕೆ ಬಿಡಲ್ಲ ಅಂತಾರೆ. ಮೊನ್ನೆ ಈಗ ಹಾಲಿನ ಡೈರಿ ಪಕ್ಕದಲ್ಲಿ ಮರ ಇತ್ತು, ಅದು ಗಾಳಿಗೆ ಬಂದು ಮನೆಯೆಲ್ಲ ಬಿದ್ದು ಸುಮ್ಮನೆ 6,000 ರೂಪಾಯಿ ಡೈರಿ ಖರ್ಚಾಯಿತು. ಆದಮೇಲೆ ನಾವೇ ಕಟ್ಸಿದ್ದು. ಮೊನ್ನೆ ಈಗ ಒಂದು 4 ವರ್ಷದಲ್ಲಿ ಸೂರಾಪುರದಲ್ಲಿ ಬೈಕಲ್ಲಿ ಹೋಗ್ತಾ ಇದ್ದಾಗ ಮರ ಬಿದ್ದು ಸತ್ತೋದ್ರು. ಅದಕ್ಕೆ ಫಾರೆಸ್ಟಿಂದ ಏನೂ ಪರಿಹಾರ ಇಲ್ಲ. ಇಂಥ ಟೈಮಲ್ಲಿ ಮರ ಬೀಳೋ ಅಂಥ ಮರಗಳನ್ನೆಲ್ಲ ಟೆಂಡ್ರ್ ಕೊಟ್ಟು ಕೆಡಬೇಕು. ಇವರು ಸಾಲ್ಮರ್ ತಿಮ್ಮಕ್ಕನ ಮಗ ಕಡಿತಾ ಇದ್ರೂ ಎಲ್ಲ ಬರೀ ತೊಂದರೆ ಕೊಡೋದು. ಒಂದು ಗಿಡ ಅಂತೂ ಬೆಳೆಸೋಕ್ಕಾಗಲ್ಲ ಬಳ್ಳೂರಲ್ಲಿ, ಬರೀ ಹೆಸರು ಹೇಳ್ಕೊಂಡು ತೊಂದರೆ ಕೊಡೋದು ಜನಗಳಿಗೆ. ನಾನು ಗಿಡ ಹಾಕಿದ್ದು ಊರವ್ರು ಕಡ್ದಾಕಿರುವಂಥ ಸುಮ್ಮನೆ ಇಲ್ದಿದ್ದೆಲ್ಲ ಅಪಪ್ರಚಾರ ಮಾಡ್ಕೊಂಡು ರೋಡ್ ಸೈಡಲ್ಲಿ ಒಂದು ಮರನೂ ಬೆಳೆದಿಲ್ಲ ಇದುವರೆಗೂ. ಊರಿಗೆ ಅವರ ಸಾಲ್ಮರ್ ತಿಮ್ಮಕ್ಕ ಸಚಿವ ಸ್ಥಾನ ಇದ್ದಾಗ ಅಟ್ಲೀಸ್ಟ್ ಊರಿಗೊಂದು ರೋಡನ್ನು ಮಾಡೋಕ್ಕಾಗಲಿಲ್ಲ. ಎಷ್ಟು ಕೇಳ್ಕೊಂಡ್ರು ನಾವು ಮಾಡಿಸ್ತೀವಿ ಅಂತ, ಕಡಿಮೆ ದುಡ್ಡು ಐತೆ ಬೇಡ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿ ನಾನು ಜಾಸ್ತಿ ಹಾಕಿಸ್ತೀನಿ ಅಂತೇಳಿ 5 ವರ್ಷ ಇದ್ರೂ ಒಂದು ರೂಪಾಯಿನ ಕೆಲಸನೂ ಮಾಡಿಸ್ತೀನಿ. ಮರ ಬಿದ್ದೆ ವಜನ್ ಜಾಸ್ತಿ ಇದ್ದಾವೆ, ಬಿದ್ದರೆ ಹೆಚ್ಚು ಕಮ್ಮಿ ಒಂದು 6 ಕಂಬನ 7 ಕಂಬ ಹೋಗುತ್ತೆ, ಮನೆಗೂ ಡ್ಯಾಮೇಜ್ ಆಗುತ್ತೆ. ಹಂಗಾಗಿ ನಾವು ಫಾರೆಸ್ಟ್ ಆಫೀಸರ್ ಹತ್ರ ಹೇಳಿ ಈ ಮರ ಕಟ್ ಮಾಡಿಸಿ ಅಂತ ಹೇಳೋ ಹೊತ್ತಿಗೆ ಒಂದು 4 ತಿಂಗಳು ಪ್ರೋಸೆಸ್ ತಗೊಂಡು ಈಗ ಟೆಂಡರ್ ಆಗಿದೆ. ಟೆಂಡರ್ ಮೂಲಕ ಅವರು ಕಡಿಯೋಕ್ಕೆ ಬಂದರೆ ಉಮೇಶ್ ಅವರು ಈಗ ಕಡಿಬೇಡಿ, ಇದನ್ನು ಕೊನೆ ಕಡಿಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೇಳಿ ಇದಾಗ್ತದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವ್ರ ಜವಾಬ್ದಾರಿ ತಗೊಳ್ತೀವಿ ಅಂದರೆ ನಮ್ಮದೇನು ತೊಂದರೆ ಇಲ್ಲ. ಈಗ ಜವಾಬ್ದಾರಿ ಅವರೇ ತಗೊಳ್ತೀವಿ, ಏನಾದ್ರು ಡ್ಯಾಮೇಜ್ ಆಗಿ ಮನೆ ಡ್ಯಾಮೇಜ್ ಆಗಿ 4 ಕಂಬ ಡ್ಯಾಮೇಜ್ ಆಗಿ ಏನಾದ್ರು ಹೆಚ್ಚು ಕಮ್ಮಿ ಜನಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವರೇ ರೆಸ್ಪಾನ್ಸ್ ಅಂತ ಹೇಳಿದ್ರೆ ನಮ್ದೇನು ಜವಾಬ್ದಾರಿ ಇಲ್ಲ. ಯಾವ ಮಿನಿಸ್ಟ್ರು ನಾನು ಫೋನ್ ಮಾಡಿಸ್ತೀನಿ ಹಂಗೆ ಮಾಡಿಸ್ತೀನಿ ಅಂತ ಹೇಳ್ಕೊಂಡು ಮಿನಿಸ್ಟ್ರು ಬಂದು ಇಲ್ಲಿ ಯಾರು ಪ್ರಾಣಕ್ಕೆ ಏನು ಹೊಣೆ ಆಗಲ್ಲ. ನಮ್ಮೂರಲ್ಲೇ ಈ ಥರ ಆಗಿ ನಮ್ಮ 2 ಜನ ಸತ್ತೋಗಿದ್ದಾರೆ, ಆಲ್ರೆಡಿ 2 ಜನ ಸತ್ತೋಗಿದ್ದಾರೆ. ಅದರಿಂದ ದಯಮಾಡಿ ಇದೊಂದು ಮರ ಕಡಿಬೇಕು ಅಂತ ಹೇಳ್ಕೊಟ್ಟು ಫಾರೆಸ್ಟ್ ಆಫೀಸರ್ಗೂ ಮತ್ತು ಮಾನ್ಯ MLA ಅವರಿಗೂ ಮನವಿ ಮಾಡ್ಕೊಳ್ತಿದ್ವಿ. ಆಗ ತಹಶೀಲ್ದಾರಿಗೆ ಬೇಕಾದ್ರೆ ನೋಡಲಿ, ಬಂದು ನೋಡ್ಕೊಂಡು ಅವರೇ ಯಾವ ಪೊಸಿಷನ್ ತಗೊಬೇಕು ಅದು ಪೊಸಿಷನ್ ತಗೊಂಡು ಮರ ಕಟ್ ಮಾಡಿಸ್ಲಿ, ಅವರೇ ಖುದ್ದಾಗಿ ನಿಂತು ಕಟ್ ಮಾಡಿಸ್ಲಿ ಮರ.